हेलो गाइस वेलकम टू केपीओ चैनल ನಾನು ಆಶಿಕ್ ನಾನಿಗೆ ಮಾತಾಡ್ಕೊಟ್ಟಿರುವಂತದ್ದು ಅಪ್ಕಮಿಂಗ್ ಮೂವೀಸ್ ಕನ್ನಡ ಮೂವೀಸ್ ನ ಅಪ್ಡೇಟ್ಸ್ ಬಗ್ಗೆ ಸೋ ಗಾಯ್ಸ್ ಯಾವುದೇ ಡಿಲೇ ಮಾಡದೆ ಲೆಟ್ಸ್ ಸ್ಟಾರ್ಟ್ ದ ವಿಡಿಯೋ ಈಗ ಮೊದಲನೇ ಅಪ್ಡೇಟ್ ಬಂದು ಕೆಬಿಎನ್ ಪ್ರೊಡಕ್ಷನ್ ಇಂದನೇ ದೊಡ್ಡ ಅಪ್ಡೇಟ್ ಬಿಗ್ ಅನೌನ್ಸ್ಮೆಂಟ್ ಅಂತ ಮಾಡಿದ್ದಾರೆ ತುಂಬಾ ಜನದ ಎಕ್ಸ್‌ಪೆಕ್ಟೇಷನ್ ಏನು ಗೊತ್ತಾ S19 ಅಪ್ಡೇಟ್ ಅಂತ S19 ಅಪ್ಡೇಟ್ ನ ಪಾಸಿಬಿಲಿಟಿ ತುಂಬಾನೇ ಕಮ್ಮಿ ಇದೆ ಅಂತ ನನಗೆ ಅನಿಸ್ತಿರಂತದ್ದು ಯಾಕೆ ಅಂತ ಈ ವಿಡಿಯೋ ಎಂಡ್ ತನಕ ನೋಡಿ ನಿಮಗೆ ಗೊತ್ತಾಗುತ್ತೆ ಎರಡನೇ ವಿಷಯ ಬಂದು ಅಂದ್ರೆ ಈ ಒಂದು ರೂಮರ್ಸ್ ಏನೇ ನೋಡ್ತಾ ಇದೆ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಹೋಗ್ತಾ ಇದ್ದೀನಿ ಪ್ರೇಮ್ ಅವ್ರ ಜೊತೆ ಕೆವಿನ್ ಪ್ರೊಡಕ್ಷನ್ ಅವ್ರ ಜೊತೆ ಸೇರ್ಕೊಂಡು ಡಿವೋರ್ಸ್ ಅವ್ರ ಜೊತೆ ಒಂದು ಮೂವಿ ಮಾಡ್ತಾ ಇದ್ದಾರೆ ಅಂತ ಇದೊಂದು ರೂಮರ್ ಆಗಿರೋದ್ ಕಂಪ್ಲೀಟ್ಲಿ ರೂಮರ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕೆಂದ್ರೆ D57 ಮೂವಿ ಬಗ್ಗೆನೇ ಈಗ ಮಾತಾಡಿಕೊಟ್ಟಿರುವಂತದ್ದು ನಾನು ಎರಡನೇ ಅಪ್ಡೇಟ್ ಆಗಿ ಹೇಳಬೇಕಾಗುತ್ತೆ D57 ಮೂವಿ ಬಗ್ಗೆ ಏನಂದ್ರೆ ಕೆವಿಎಂ ಪ್ರೊಡಕ್ಷನ್ ಜೊತೆ ಸುಕ್ಕಾ ಸೂರಿ ಅವರ ಜೊತೆ ಒಂದು ಒಂದು ಕಾಂಬಿನೇಷನ್ ಅಲ್ಲಿ ಒಂದು ಮೂವಿ ಬರಕ್ ಹೊರಟಿದೆ ಹೌದು ಇದು ಈಗ ನೆಕ್ಸ್ಟ್ ಮೂವಿ ಕೂಡ ನಮ್ಮ ತರುಣ್ ಸುಧೀರ್ ಅವರು ಮಾಡಕೊಟ್ಟಿರಂತದ್ದಲ್ಲ ಎಲ್ಲಿಂದ ಇದು ಬರ್ತಿದೆ ಗೊತ್ತಿಲ್ಲ ಯಾಕೆಂದ್ರೆ ಬ್ಯಾಕ್ ಟು ಬ್ಯಾಕ್ ತರುಣ್ ಸುಧೀರ್ ಅವ್ರ ಮೂವಿ ಮಾಡೋದಕ್ಕೆ ಅಂದ್ರೆ ಅದು ಯಾರು ಆತರ ಒಪ್ಕೊಳ್ಳೋದು ಇಲ್ಲ ಜನರಾಗಿ ನಾವು ಅಕ್ಸೆಪ್ಟ್ ಮಾಡೋದಕ್ಕೆ ಇಷ್ಟಪಡಲ್ಲ ಯಾಕೆಂದ್ರೆ ಸ್ವಲ್ಪ ಟೈಮ್ ತಗೊಳ್ಳಿ ಒಂದ್ ಗ್ಯಾಪ್ ಇರ್ಲಿ D58 ಮಾಡಿ ಅಂತ ಸೊ D58 ಏನಿದೆ ಅದು ತರುಣ್ ಸುಧೀರ್ ಅವರಿಗೆ ಮತ್ತೆ ಹೋಗುತ್ತೆ ಅಂತ ನಾನು ಅನಿಸಿಕೆ ಇರುವಂತದ್ದು ಯಾಕೆಂದ್ರೆ D57 ಸೂರ್ಯ ಅವ್ರು ಕಾಯ್ತಾ ಇದ್ದಾರೆ ಯಾಕೆ ಅಂದ್ರೆ ಅವ್ರು ಕಂಪ್ಲೀಟ್ಲಿ ಕದನ ವಿರಾಮ ಅವರೇ ಅವ್ರದೇ ಅಂಡರ್ ಅಲ್ಲಿ ಬರೋ ಕೊಟ್ಟಿರುವಂತದ್ದು ಕದನ ವಿರಾಮ ಅಂತ ಒಂದು ಮೂವಿ ಏನಾದ್ರು ಬಂದ್ರೆ ಅದು ಅವ್ರ ಅಂಡರ್ ಅಲ್ಲಿ ಬರೋ ಕೊಟ್ಟಿರುವಂತದ್ದು ಸೀಸ್ ಫೈರ್ ನ ಇನ್ಸ್ಪಿರೇಷನ್ ಆಗಿ ತಗೊಂಡಿದ್ದಾರೆ ಅಂದ್ರೆ ಸಲಾರ್ KGF ನ ಇನ್ಸ್ಪಿರೇಷನ್ ಆಗಿ ತಗೊಂಡಿದ್ದಾರೆ ಅದು ಅವ್ರ ಮಾತೆ ಆಗಿರುವಂತದ್ದು ಅವರ ಒಂದು ಬಸ್ ಅವ್ರ ಒಂದು ಏನಂತಾರೆ ಅವ್ರ ಆರ್ಟಿಕಲ್ ಅಲ್ಲಿ ಅವರೇ ಹೇಳಿರುವಂತದ್ದು ಲೈಕ್ ನಾನು ಕಂಪ್ಲೀಟ್ಲಿ ಪ್ರಶಾಂತ್ ನೀಲ್ ಅವರ ಒಂದು ಸಿನಿಮಾಟೋಗ್ರಫಿ ಮೇಲೆ ಇನ್ಸ್ಪೈರ್ಡ್ ಆಗಿದ್ದೀನಿ ಅಂತ ಈಗ ಮೂರನೇ ಅಪ್ಡೇಟ್ ಬಂದು ಭೀಮಾ ಮೂವಿಯಿಂದ ಅಪ್ಡೇಟ್ ನ ಆಚೆ ಹಾಕಿದರೆ ಟಾರ್ಗೆಟ್ ಮಾಡ್ಕೊಂಡಿರೋದು ಮೂವಿ ಟೀಮ್ ಭೀಮಾ ಮೂವಿ ಟೀಮ್ ಏನಿದೆ ಅವ್ರು ಟಾರ್ಗೆಟ್ ಮಾಡ್ಕೊಂಡಿರೋದು ದೀಪಾವಳಿಗೆ ರಿಲೀಸ್ ಆಗ್ಬೇಕು ಅಂತ ಅವರಿಗೆ ಇದು ಒಳ್ಳೆ ಟೈಮ್ ಅಂತ ನನಗೆ ಅನಿಸ್ತಾ ಇನ್ಸ್ಪಿರೇಷನ್ ಅಲ್ಲೇ ಆ ಮೂವಿ ಇನ್ಸ್ಪಿರೇಷನ್ ಅಲ್ಲೇ ಈ ಮೂವಿ ಕೂಡ ಕೊಟ್ಟಿರುವಂತದ್ದು ಸೊ ಗೈಸ್ ಯಾವ ರೀತಿ ಇರುತ್ತೆ ಅಂತಾನೂ ನಾನು ಕೂಡ ಒಂಥರ ಏನಂತಾರೆ ಅಂದ್ರೆ ಲೋಕಲ್ ಹುಡುಗನಾಗಿ ನಾನು ಕೂಡ ವೇಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು ಲಾಸ್ಟ್ ಅಲ್ಲಿ ಒಂದ್ ವಿಷಯ ಹಾಗೆ ಉಳ್ಕೊಳ್ಳುತ್ತೆ ಕೆವಿಎನ್ ಪ್ರೊಡಕ್ಷನ್ ನ ಬಿಗ್ ಅನೌನ್ಸ್ಮೆಂಟ್ ಏನಾಗಿರ್ಬೋದು ಅಂತ ನೋಡಿ ರೀಸೆಂಟ್ ಆಗಿ ಒಂದ್ ವಿಷಯ ಹೇಳೋದಾದ್ರೆ ಒಂದು ಬ್ರೇಕ್ ಕೊಟ್ಟಿದ್ರು ಯುವ ಮೂವಿಯಿಂದ ಒಂದು ಬ್ರೇಕ್ ಇತ್ತು ಯಾಕೆ ಅಂದ್ರೆ ಆ ಒಂದು ಜಾಗದಲ್ಲಿ HMT ಫ್ಯಾಕ್ಟರಿಲಿ ಒಂದು ಮೂವಿ ನಡೀತಾ ಇದೆ ಅಂದ್ರೆ ಒಂದು ಮೂವಿ ಶೂಟಿಂಗ್ ನಡೀತಾ ಇದೆ ಅದು ನಿಖಿಲ್ ಗೌಡ ಅವರ ಮೂವಿ ಆಗಿರುವಂತದ್ದು ಅದು KVN ಪ್ರೊಡಕ್ಷನ್ ಅಂಡರ್ ಅಲ್ಲೇ ಬರ್ತಿರುವಂತದ್ದು ಯಾಕೆಂದ್ರೆ ಅವ್ರ ಆ ಜಾಗನ ತಗೊಂಡಿದ್ರು ಆ ಒಂದು ತಿಂಗಳಿಗೆ ಸೊ ಆಗ ವಿಷಯ ಗೊತ್ತಾಗಿರುವಂತದ್ದು ಸೊ ಅವ್ರದ್ದು ಏನಾದ್ರು ಅನೌನ್ಸ್ಮೆಂಟ್ ಇರ್ಬಹುದಾ ಇಲ್ಲಿ S19 ಏನಾದ್ರು ಅಪ್ಡೇಟ್ ಇರ್ಬೋದಾ S19 ಯಾಕೆ ಅಪ್ಡೇಟ್ ಇಲ್ಲ ಅಂತ ಹೇಳುತ್ತೆ ಅಂತ ಹೇಳೋದಾದ್ರೆ ನಾನು ಈಗ ವಿಷಯಕ್ಕೆ ಬರ್ತೀನಿ S19 ಬಗ್ಗೆ ಮಾತಾಡೋದಾದ್ರೆ ಡೈರೆಕ್ಟ್ KGF Chapter 3 ಬರುವಂತ ಸಾಧ್ಯತೆಗಳು ತುಂಬಾ ಇದೆ ಯಾವುದೇ ಒಂದು ಮೂವಿ ಮಾಡ್ದೇನೆ KVM ಪ್ರೊಡಕ್ಷನ್ ಆ ಕಡೆ ಈ ಕಡೆ ಎಲ್ಲೂ ಹೋಗ್ದೇನೆ ಡೈರೆಕ್ಟ್ ಹೊಂಬಾಳೆ ಪ್ರೊಡಕ್ಷನ್ ಪ್ರಶಾಂತ್ ನೀಲ್ ಅವರ ಡೈರೆಕ್ಷನ್ ಜೊತೆಗೆ ಬರುವಂತ ಸಾಧ್ಯತೆಗಳು ತುಂಬಾ ಇದೆ ಯಾಕೆ ಅಂತ ಹೇಳೋದಾದ್ರೆ ಇಲ್ಲಿ ಸಲಾರ್ ಮೂವಿ ಏನಾಯ್ತು ಇದ್ರದೆಲ್ಲ ಮುಗೀತು ನಡಿ ಇನ್ನೇನು September 28 ರಿಲೀಸ್ ಆಗಿ ಕೊಟ್ಟಿದೆ ಅದಾದ್ಮೇಲೆ ಸ್ಟೋರಿ ವೈಸ್ ಹೋಗೋದಾದ್ರೆ ಸಲಾರ್ ಆದ್ಮೇಲೆ KGF 3 ನೇ ಬರ್ಬೇಕಿತ್ತು ಅಂತ ಅವ್ರ ಅನಿಸಿಕೆ ಸೊ ಅದಾದ್ಮೇಲೆ ಜೂನಿಯರ್ NTR ಮೂವಿ ಆದ್ಮೇಲೆ ಈಗ ಯಾರ್ದು ರಾಮ್ ಚರಣ್ ಅವರ ಮೂವಿ ಮಾಡ್ತಾರೆ ಅಂತ ಸೊ ಮೇನ್ಲಿ ಇರುವಂತದ್ದು KGF Chapter 3 ಬರುವಂತ ಸಾಧ್ಯತೆಗಳು ತುಂಬಾ ಇದೆ ಸಲಾರ್ ಆದ್ಮೇಲೆ ಇವತ್ತಿನ ವಿಡಿಯೋ ಇಷ್ಟು ನೀವು ವಿಡಿಯೋ ಕಲೆಕ್ಟ್ ಮಾಡಿ ಶೇರ್ ಮಾಡಿ ಚಾನಲ್ ಸೂಪರ್ ಆಗಿದ್ರೆ ಸಬ್ಸ್ಕ್ರೈಬ್ ಮರಿಬೇಡಿ ಹಾಗೇನೆ ಕಮೆಂಟ್ ಸೆಕ್ಷನ್ ತಿಳಿಸಿ ಗುರುವೆ ಹೇಗ ಅನ್ನಿಸ್ತು ಅಪ್ಡೇಟ್ಸ್ ಎಲ್ಲ ನಿಮ್ಗೆ ಏನಾದ್ರು ಹೊಸ್ದಾಗ ಏನಾದ್ರು ಅನ್ನಿಸ್ತಾ ಇಲ್ಲ ಏನಿದ್ದಿದ್ದೆ ಅನ್ನಿಸ್ತಾ ಅಂತೆಲ್ಲ ಹೇಳಿ ಸೊ ಇವತ್ತಿನ ವಿಡಿಯೋ ಇಷ್ಟು ಪೀಸ್ ಬಾಯ್.